ಸೋಮೇಶ್ವರ, ಲೋಕ ಕಲ್ಯಾಣಕ್ಕಾಗಿ ವಿಷವನ್ನು ಕುಡಿದು ವಿಷಕಂಠ ಆದ ನೀನೇ ನಮ್ಮನ್ನು ಕಾಪಾಡಬೇಕು ತಂದೆ, ಕಾಪಾಡಬೇಕು. ಭಂಜಿ ಎನ್ನುವ ಪದವನ್ನು ದೂರು ಮಾಡಲು ನೀನು ವರನಾಗಿ ಪರಶುರಾಮ ಎನ್ನುವ ಮಗುನನ್ನು ನನ್ನ ಮಡಿಲಲ್ಲೇ ಹಾಕಿದೆ. ಪರಶುರಾಮ ಕಾಲಿಟ್ಟ 1 ವರ್ಷದಲ್ಲಿ ನಾನು ಇನ್ನೊಂದು ಮಗುವಿಗೆ ಜನ್ಮವನ್ನು ಇಟ್ಟೆ. ರಾಜೇಶ್ ಈಗ ವಿದ್ಯಾಭ್ಯಾಸವನ್ನು ಮುಗಿಸಿದ್ದಾನೆ. ಅವನಿಗೊಂದು ಆದಷ್ಟು ಬೇಗ ನೌಕರಿಯನ್ನು ದಯಪಾಲಿಸು ಅಂತ ನಿನ್ನಲ್ಲಿ ಕೇಳ್ಕೊತಾ ಇರುವೆ ತಂದೆ. ಹಾಗೆ ಪರಶುರಾಮ ಈ ಊರಲ್ಲಿ ನಡೆದಿರುವ ಅನ್ಯಾಯ ಅತ್ಯಾಚಾರವನ್ನು ಸೆದೆ ಬಿಡುವ ರಣಧೀರ ಆಗಲಿ ಅಂತ ನೀನು ಆಸರವನ್ನು ಒದಿಸುತ್ತಂತೆ. ಹಾಗೆ ಅವರಿಬ್ಬರಿಗೋಸ್ಕರ, ನನಗೋಸ್ಕರ ಹಗಲು ರಾತ್ರಿ ಎನ್ನದೆ ಕಷ್ಟವನ್ನು ಪಡುತ್ತಿರುವ ಆ ನನ್ನ ಗಂಡನ ಮೇಲೆ ನಿನ್ನ ದಯೆ ಇರಲಿ. ನಮ್ಮೆಲ್ಲರನ್ನು ಕಾಪಾಡೋ ಹೊಣೆ ನಿನ್ನನ್ನೇ ಕುಡಿದೆ ತಂದೆ, ನಿನ್ನನ್ನೇ ಕುಡಿದೆ. ಸೀತಾ, ಸೀತಾ, ಏನು ಮಾಡುತ್ತಿರುವೆ? ಏನೂ ಇಲ್ಲ ರೀ, ದೇವರ ಪೂಜೆಯನ್ನು ಮಾಡ್ತಾ ಇದ್ದೆ. ಸೀತಾ, ಆ ವೆಂಕಟೇಶ್ವರ ದೇವರ ಮೇಲೆ ಎಷ್ಟೊಂದು ಭಕ್ತಿ ನಿನಗೆ? ಹೌದು ರೀ, ಭಂಜಿ ಎನ್ನುವ ಪದಕ್ಕೆ ಮುಕ್ತಿಯನ್ನು ನೀಡಿ ಮುದ್ದಾದ 2 ಗಂಡು ಮಕ್ಕಳನ್ನು ಕರುಣಿಸಿದಾನೆ ಆ ಸೋಮಶೇಖರ. ಅವನನ್ನು ಹಗಲು ರಾತ್ರಿ ಎನ್ನದೆ ಪೂಜೆ ಪುನಸ್ಕಾರ ಮಾಡಿದರು ಸಾಲದು ರೀ, ಸಾಲದು. ಹೌದು ಸೀತಾ, ಹೌದು, ನೀನ್ ಹೇಳುತ್ತಿರೋ ಮಾತು ಸರಿಯಾಗಿದೆ. ಸೂರದಿರಂತ ಮಕ್ಕಳನ್ನು ಪಡೆದ ನಾವೇ ಧನ್ಯವಂತರು. ಹಾ ಸೀತಾ, ಒಂದು ಮಾತು ನೆನಪಿಟ್ಟುಕೋ. ಪರಶುರಾಮ ಸಾಕು ಮಗನೆಂದು ಪರಶುರಾಮನಿಗೆ ತಿಳಿಸಿದರೆ ನಾನೇ ಆಗಿದೆ. ಅಂತಹ ಸಮಯ ಬಂದರೆ ನಾನೇ ತಿಳಿಸುತ್ತೇನೆ. ಇಲ್ಲ ಸ್ವಾಮಿ, ಇಲ್ಲ, ನಾನು ಯಾವತ್ತೂ ಆ ವಿಷಯನು ಅವನಿಗೆ ತಿಳಿಸುವುದಿಲ್ಲ. ಪರಶುರಾಮ ರಾಜೇಶ ನನ್ನ 2 ಕಣ್ಣುಗಳೇ ಇದ್ದ ಹಾಗೆ. ನಾನು ಆ ವಿಷಯ ಹೇಳಿದ್ರೆ ನಮ್ಮಿಬ್ಬರಿಗೆ ಅಲ್ಲವೇ ತೊಂದರೆ ಆಗೋದು. ಇರಲಿ ಸೀತಾ, ಪರಶುರಾಮ ಕಾಣ್ತಾ ಇಲ್ಲ, ಮನೆಯಲ್ಲಿ ಇಲ್ಲವೇ? ಅದು ಅಲ್ಲಿ ನೋಡಿ, ನೆನೆದವರ ಮನೆಯಲ್ಲಿ ನೆನೆಸು ಅಷ್ಟರಲ್ಲಿ ಪರಶುರಾಮ ಬಂದೇ ಬಿಟ್ಟ. ಅಪ್ಪ ಅಮ್ಮ ಏನು ಮಾಡುತ್ತಿರುವಿರಿ? ಹಾಗೇನು ಇಲ್ಲಪ್ಪ, ನಿನ್ನ ದಾರಿನೇ ಕಾಯ್ತಾ ಇದ್ದೆವು. ಅಪ್ಪಾಜಿ, ಹೊಲಕ್ಕೆ ನೀರು ಹಾಸಲಿಕ್ಕೆ ಹೋಗಿದ್ದೇನೆ. ಹಾಗೆ ಬರುವಾಗ ಎತ್ತುಗಳಿಗೆ ಮೇವು ಹಾಕಿ ಬಂದಿದ್ದೇನಪ್ಪ. ಎತ್ತುಗಳಿಗೆ ಮೇವು ಹಾಕಿ ಬಂದಿದ್ದೇನೆ. ಪರಶುರಾಮ, ಹೊಲದಲ್ಲಿ ಕೆಲಸ ಮಾಡಿ ತುಂಬಾ ಆಯಾಸ ಆಗಿರ್ಬೇಕು. ಬಾರಪ್ಪ, ಮೊದ್ಲು ಊಟ ಮಾಡುವಂತೆ. ಬಾರಪ್ಪ. ತಮ್ಮ ರಾಜೇಶನು ಬರುತ್ತಿದ್ದಾನೆ. ಅವನು ಬಂದ ಮೇಲೆ ಎಲ್ಲರೂ ಊಟ ಮಾಡೋಣ. ರಾಜೇಶ, ಈಗ ಬಂದೇನಪ್ಪ? ಹೌದಮ್ಮ, ಈಗ ತಾನೇ ಬಂದೆ. ರಾಜೇಶ್, ನಿನ್ನ ವಿದ್ಯಾಭ್ಯಾಸಕ್ಕೆ ಅರ್ಜಿ ಹಾಕುತ್ತಿದ್ದೆ ತಾನೆ? ಅಪ್ಪ, ಅರ್ಜಿಯನ್ನು ಹಾಕುತ್ತಿದ್ದೇನಪ್ಪ. ಪರೀಕ್ಷೆ ಬರೆದು ಸಾಕಾಗಿದೆ. ಈ ರಂಗಿನ ಜಗತ್ತಿನಲ್ಲಿ ದುಡ್ಡಿದ್ದರೆ ಬೆಲೆಪ್ಪ. ಸರ್ಕಾರ 1000 ಹುದ್ದೆಗಳನ್ನು ಕರೆದರೆ ಲಕ್ಷ ಜನ ಅರ್ಜಿಯನ್ನು ಹಾಕುತ್ತಾರೆ. ಸುಳ್ಳು ಪರೀಕ್ಷೆ ನಡೆಸಿ ಆ 1000 ಹುದ್ದೆಗಳಿಗೆ ಲಕ್ಷ ಹಣ ಕೊಟ್ಟು ಸರ್ಕಾರಿ ನೌಕರಿ ಪಡೆಯುವ ಈ ಜಗತ್ತಿನಲ್ಲಿ ನಮಗೆ ಹೇಗೆ ಸಿಗಬೇಕಪ್ಪ ಸರ್ಕಾರಿ ನೌಕರಿ? ಹೌದು ತಮ್ಮ, ಹೌದು. ವಿದ್ಯಾವಂತರಿಗೆ ಬೆಲೆ ಇಲ್ಲ ತಮ್ಮ. ವಿದ್ಯಾವಂತರಿಗೆ ಬೆಲೆ ಇಲ್ಲ ತಮ್ಮ. ಈ ಜಗತ್ತಿನಲ್ಲಿ ಸರ್ಕಾರವನ್ನು ಸಾಯಿಸುತ್ತಿರುವ ಬಂಡಾಧಿಕಾರಿಗಳಿಗೆ ಬುದ್ಧಿ ಕಲಿಸಬೇಕಪ್ಪ ತಮ್ಮ. ನೀನು ಬುದ್ಧಿ ಕಲಿಸಬೇಕು ಅಣ್ಣ. ನ್ಯಾಯದಿಂದ ಬದುಕುವ ಈ ಜನರಿಗೆ ಬೆಲೆ ಇಲ್ಲ ಈ ಹಾಳು ಸಮಾಜದಲ್ಲಿ. ಬೇಡನ ಬೇಡ, ಶ್ರೀಮಂತರ ಸಹವಾಸ, ನೌಕರಿ ಸಹವಾಸ, ಕೋಟಿ ವಿದ್ಯಕ್ಕಿಂತ ವಿದ್ಯೆ ಮೇಲು ಎಂಬಂತೆ ನಿಮ್ಮ ಹಾಗೆ ನಾನು ಹೊಲದಲ್ಲಿ ಕೆಲಸ ಮಾಡ್ತೀನಣ್ಣ. ರಾಜೇಶ್, ಬೇಡಪ್ಪ, ಬೇಡ. ಹೆತ್ತವರ ಆಸೆ ಎಂಬ ಆ ಕನಸುಗಳನ್ನು ನೀನು ನುಚ್ಚು ನೂರು ಮಾಡಬೇಡ ರಾಜೇಶ್, ನುಚ್ಚು ನೂರು ಮಾಡಬೇಡ. ನಾವು ಬಡವರು, ನಿನಗೆ ನೌಕರಿ ಸಿಕ್ಕರೆ ಈ ನಮ್ಮ ಜೀವನ ಸಾರ್ಥಕ ಆಗತ್ತೆ ಅಂತ ಕನಸುಗಳನ್ನು ಕಟ್ಟಿದ್ದೀವಿ. ಆ ಕನಸುಗಳಿಗೆ ನಿರಾಸೆ ಹಾಕ್ಬೇಡಪ್ಪ.
ರಾಜೇಶ್, ನಿನ್ನ ವಿದ್ಯಾಭ್ಯಾಸಕ್ಕೆ ಸಾಲ ಸೂಲ ಮಾಡಿ ನಿನ್ನನ್ನು ವಿದ್ಯಾವಂತನಾಗಿ ಮಾಡಿಸಿದೆವಪ್ಪ. ನಮ್ಮ ಆಸೆಯನ್ನು ಈಡೇರಿಸಿದ್ದರೆ ಖಂಡಿತ ನಾವು ಬದುಕುಳಿದಿಲ್ಲಪ್ಪ, ಬದುಕುಳಿಯುವುದಿಲ್ಲ. ಅಪ್ಪ, ಅಳಬೇಡಪ್ಪ, ಅಳಬೇಡ. ನೀವು ನನಗೋಸ್ಕರ ಇಷ್ಟೊಂದು ಕಷ್ಟಪಟ್ಟಿದ್ದೀರಾ ಅಂದ ಮೇಲೆ ನಾನು ನಿಮ್ಮ ಆಸೆಯನ್ನು ಖಂಡಿತವಾಗಿ ಈಡೇರಿಸ್ತೇನಪ್ಪ, ಈಡೇರಿಸ್ತೇನೆ. ರಾಜೇಶ್, ಅಷ್ಟು ಮಾಡಪ್ಪ. ನೋಡು, ನೀನೊಬ್ಬ ನೌಕರದಸ್ಥನಾಗಬೇಕೆಂಬುದೇ ನಮ್ಮೆಲ್ಲರ ಆಸೆಯಾಗಿದೆ. ಆಯ್ತಮ್ಮ, ಹೆತ್ತವರ ಕನಸು ನನಸು ಮಾಡೋದೇ ನನ್ನ ಕೆಲಸ. ಪರಶುರಾಮ, ರಾಜೇಶನ ವಿದ್ಯಾಭ್ಯಾಸಕ್ಕಾಗಿ ಆ ದೇವೇಗೌಡರ ಹತ್ತಿರ 1 ಲಕ್ಷ ಸಾಲ ಮಾಡಿತ್ತು. ಅದನ್ನು ಮರು ತೀರಿಸುವ ಸಮಯ ಇನ್ನು 1 ತಿಂಗಳು ಬಾಕಿ ಇದೆಯಪ್ಪ, ಬಾಕಿ ಇದೆ. ಹೇಗಾದ್ರೂ ಮಾಡಿ ಆ ಸಾಲವನ್ನು ತೀರಿಸಬೇಕಪ್ಪ, ತೀರಿಸಬೇಕು. ಅಪ್ಪ, ನಾನು ಹಗಲಿನಲ್ಲಿ ದುಡಿದು ಆ ದೇವೇಗೌಡನ ಸಾಲವನ್ನು ತೀರಿಸುತ್ತೇನಪ್ಪ, ಸಾಲವನ್ನು ತೀರಿಸುತ್ತೇನೆ. ಮುಂದೆ ಒಂದು ವಿಷಯ ಹೇಳಬೇಕಪ್ಪ. 10 ವರ್ಷದ ಹಿಂದೆ 50,000 ಸಾಲ ಮಾಡಿ ಮರಳಿ ಸಾಲ ಕೊಡದ ಕಾರಣಕ್ಕಾಗಿ 10 ಎಕರೆ ಆಸ್ತಿಯನ್ನು ನಮ್ಮ ಹೆಸರಿಗೆ ಬರೆಸಿಕೊಂಡಿದ್ದಾನಪ್ಪ ದುಷ್ಟ ದೇವೇಗೌಡ. ಅಪ್ಪ, ಏನು ಹೇಳುತ್ತಿರುವೆ ನೀವು? ಹೌದಪ್ಪ, ಇದು ಸತ್ಯ. ಆ ಗೌಡನ ಎದುರು ಹಾಕಿಕೊಂಡು ಬದುಕುವುದು ಸಾಧ್ಯವಿಲ್ಲಪ್ಪ ಈ ಊರಿನಲ್ಲಿ. ಆ ದೇವೇಗೌಡನು ದೇವರನೆಪ್ಪ. ಆ ದೇವೇಗೌಡನಿಗೆ ಸಿಡಿದೆದ್ದು ಗಂಡು ಕೊಲೆಯಾಗಿ ಗೆದ್ದು ರಣಧೀರನಾಗಿ ಆಸ್ತಿ ಪತ್ರವನ್ನು ಮರಳಿ ಪಡೆಯುತ್ತೇನಪ್ಪ, ಮರಳಿ ಪಡೆಯುತ್ತೇನೆ. ಪರಶುರಾಮ, ಆ ದೇವೇಗೌಡ ದುಷ್ಟ ಗೋಮುಖ ವ್ಯಾಘ್ರ. ಅವನ ಸಹವಾಸ ನಿನಗೆ ಬೇಡಪ್ಪ, ಬೇಡ. ಅಮ್ಮ, ನಾವು ಸುಮ್ಮನಿದ್ದರೆ ನಮ್ಮನ್ನೇ ಆಳುವ ದೇವೇಗೌಡನನ್ನು ಮತ್ತೆ ಬದ್ದು ಕಲಿಸುತ್ತೇನೆ. ಅಣ್ಣ, ನಾನೇ ಸೊಕ್ಕಿನ ಸಿರಿಮಂತನೆಂದು ಆ ದೇವೇಗೌಡ ಬಡವರ ಆಸ್ತಿಯನ್ನು ಮೋಸತನದಿಂದ ಕಿತ್ತುಕೊಂಡು ಬಡವರ ಸಾಮ್ರಾಜ್ಯಕ್ಕೆ ಸೊಕ್ಕಿನ ಸಿರಿಮಂತನಾಗಿ ಮೆರೆಯುತ್ತಿದ್ದಾರೆ. ಅದಲ್ಲದೆ ಬಡ ಹೆಣ್ಣು ಮಕ್ಕಳನ್ನು ಶೀಲ ಹಾಳು ಮಾಡಿ ಬೀದಿ ಪಾಲು ಮಾಡುತ್ತಿದ್ದೇನೆ ಅಣ್ಣ. ಅಪ್ಪ, ಎಲ್ಲ ಮಾಡುತ್ತಿರುವ ದೇವೇಗೌಡನನ್ನು ಬಿಡುವುದಿಲ್ಲ. ಸೊಕ್ಕಿನ ಶ್ರೀಮಂತರಿಗೆ ಬೆಕ್ಕಿದ ಹುಲಿಯಾಗಿ ಈ ಸೇಡಿನ ಸರ್ಪ ನಾನಾಗುತ್ತೇನೆ ಬಾಸ್, ಸೇಡಿನ ಸರ್ಪ ನಾನಾಗುತ್ತೇನೆ. ಹೌದಣ್ಣ, ನಾನೇ ಈ ಸೊಕ್ಕಿನ ಶ್ರೀಮಂತನನ್ನು ಮೆರೆಯುತ್ತಿರುವ ದುಷ್ಟರಿಗೆ ಬುದ್ಧಿ ಕಲಿಸಿ ಬಡವರನ್ನು ಹಾಯಾಗಿ ಬದುಕುವ ಹಾಗೆ ಮಾಡೋಣ. ಮೆಚ್ಚಿದೆ ಮಕ್ಕಳೇ, ಮೆಚ್ಚಿದೆ. ಈ ನಿಮ್ಮ ಧೈರ್ಯ ಸಾಹಸಕ್ಕೆ ಬಡವರ ರಕ್ತವನ್ನೇ ಕಾವಲವಾಗಿ ಹರಿಸಿ ಅವರ ರಟ್ಟೆಯನ್ನು ಚಪ್ಪಲಿಯಾಗಿ ಮಾಡಿಸಿಕೊಂಡು ಆ ಭಂಡ ಗೌಡರಿಗೆ ಒದ್ದು ಬುದ್ಧಿ ಪಾಠವನ್ನು ಕಲಿಸಬೇಕು ನೀವು. ಅಮ್ಮ, ಒಂದಲ್ಲ ಒಂದು ದಿನ ಆ ಗೌಡನ ರಕ್ತದ ಕಾವಲೆ ಆಗಿ ಹರಿಯುವುದು ಖಂಡಿತ. ಪರಶುರಾಮ, ಬೇಡಪ್ಪ ಬೇಡ. ದುಡುಕಿ ಯಾವ ಕೆಟ್ಟ ಕೆಲಸವೂ ಮಾಡಬೇಡ. ಒಂದು ಸಮಯ ಸಾಧಿಸಿ ಅವನಿಗೆ ಒಂದು ಗತಿ ಕಾಣಿಸುವಂತೆ. ಆಯ್ತಪ್ಪ, ಹಾಗೆ ಆಗಲಿ.
ಕುಡುಕ, ಈ ಕಲಿಯುಗದ ಕುಡುಕ, ಕುಡುಕರ ಸಾಮ್ರಾಜ್ಯಕ್ಕೆ ನಾನೇ ರಾಜ್ಯ. ಎಲ್ಲರೂ ಒಟ್ಟಿಗೆ ಸೇರಿ ಏನು ಮಾಡುತ್ತಿದ್ದೀರಾ? ತಮ್ಮ ಚಂದ್ರಕಾಂತ, ಸರಾಯಿ ಕುಡಿಯುವುದು ಒಳ್ಳೆಯದಲ್ಲಪ್ಪ. ಸರಾಯಿ ಕುಡಿದ ನಿನ್ನ ಜೀವಕ್ಕೆ ಆಪತ್ತು ಬರುತ್ತದೆ. ಬಿಟ್ಟು ಬಿಡಪ್ಪ ಅದನ್ನು. ಹಾ, ಕುಡಿಯೋದು ಬಿಡಬೇಕೆ? ನಾನು ಕಟ್ಟಿದ ಕುಡುಕರ ಸಾಮ್ರಾಜ್ಯದ ಗತಿ ಏನಾಗಬೇಕು? ರಾಮಾಯಣದಲ್ಲಿ ರಾವಣ ಕುಡಿಯಲಿಲ್ಲವೇ? ಮಹಾಭಾರತದಲ್ಲಿ ದುರ್ಯೋಧನ ಕುಡಿಯಲಿಲ್ಲವೇ? ಸುರಲೋಕದಲ್ಲಿ ದೇವೇಂದ್ರ ಕುಡಿಯಲಿಲ್ಲವೇನು? ಅದರಂತೆ ಈ ಕಲಿಯುಗದಲ್ಲಿ ಈ ಚಂದ್ರಕಾಂತ್ ಕುಡಿಯೋದು ತಪ್ಪೇನೂ ಅಲ್ಲ. ನಿನ್ನನ್ನು ಚಿಕ್ಕವನಿದ್ದಾಗ ಬಹಳ ಅಪರೂಪವಾಗಿ ಬೆಳೆಸಿದೆ. ಕೆಟ್ಟವರ ಸ್ನೇಹ ಮಾಡಿ ಕೆಟ್ಟ ದಾರಿ ಹಿಡಿದು ಕೆಟ್ಟವನಾದೆ. ನೀನೇ ಕಾಪಾಡು ನನ್ನ ತಮ್ಮನನ್ನು. ಅಣ್ಣ, ಎಲ್ಲರೂ ಒಳ್ಳೆಯವರು. ಎಲ್ಲರೂ ಒಳ್ಳೆಯವರ ಸವಾಸ ಮಾಡಿದರೆ ಕೆಟ್ಟವರ ಸವಾಸ ಮಾಡುವವರು ಯಾರು? ನನಗೇನಾಗಿದೆ? ನಾನು ಒಳ್ಳೆಯವನೇ, ಸ್ವಲ್ಪ ಕುಡಿತೇನೆ ಅಷ್ಟೇ. ಚಿಕ್ಕಪ್ಪ, ಕುಡಿದು ಕುಡಿದು ಎಷ್ಟು ಸಣ್ಣನಾಗಿದ್ದೀರೋ. ನಿಮ್ಮ ಆರೋಗ್ಯದ ಗತಿಯನ್ನು ಚಿಕ್ಕಪ್ಪ, ಆ ದೇವರು ಕೊಟ್ಟ ಅಮೂಲ್ಯವಾದ ಜೀವಕ್ಕೆ ಹಾನಿ ಮಾಡಬೇಡಪ್ಪ, ಹಾನಿ ಮಾಡಬೇಡ. ಕುಡಿಯೋದನ್ನು ಬಿಟ್ಟು ಬಿಡು ಚಿಕ್ಕಪ್ಪ, ಕುಡಿಯೋದನ್ನು ಬಿಟ್ಟು ಬಿಡು. ಇಲ್ಲ, ನಾನು ಕುಡಿಯೋದು ಬಿಡುವುದಿಲ್ಲ. ನಾಡು ಮುಟ್ಟದ ಸೊಪ್ಪಿಲ್ಲ, ಸೂರ್ಯ ಮುಟ್ಟದ ನೆಲವಿಲ್ಲ. ಅದರಂತೆ ಈ ಕಲಿಯುಗ ಮುಟ್ಟೋದು ಬ್ರಾಂಡ್ನೇ ಅಲ್ಲ. ಸರ್ಕಾರದವರು ಸಾರಾಯಿ ಅಂಗಡಿಯನ್ನು ತೆರೆಯುತ್ತಿರುವಾಗ ನಾನು ಸಾರಾಯಿ ಕುಡಿದು ತಪ್ಪೇನೂ ಇಲ್ಲ. ಚಿಕ್ಕಪ್ಪ, ಸರ್ಕಾರಕ್ಕೇನು ಗೊತ್ತು ಈ ಬಡ ಜನರ ಸಂಕಷ್ಟ? ಸರ್ಕಾರ ತನ್ನ ಲಾಭಕ್ಕಾಗಿ ಸರಾಯಿ ಅಂಗಡಿಯನ್ನು ತೆರೆಸಿ ಜನರನ್ನು ಬಲಿ ತಗೊಳ್ತಿದ್ದಾರೆ. ಚಿಕ್ಕಪ್ಪ, ಕುಡಿಯಬೇಡ, ಕುಡಿಯಬೇಡ. ರಾಜು, ಸರ್ಕಾರಕ್ಕೆ ಬೇಯಬೇಡ. ಸರ್ಕಾರ ಒಳ್ಳೆಯದು. ಸರ್ಕಾರದವರು ಸರ್ಕಾರಕ್ಕೆ ಬೇಯಬೇಡ ರಾಜು. ಜೇನಿಗೆ ಜೇನುತುಪ್ಪ ಅಮೃತವಾದರೆ ತುಂಬಿಗೆ ಮಕರಂದವೇ ಅಮೃತ. ಈ ಕಲಿಯುಗದ ಕುಡುಕರಿಗೆ ವಿಸ್ಕಿ, ಸಾರಾಯಿ, ಬ್ರ್ಯಾಂಡಿನೇ ಅಮೃತ. ಕುಡಿದರೆ ಮಜಾನೇ ಬೇರೆ. ನಾನು ಕುಡಿದರೆ ರಂಬೆ, ಊರ್ವಶಿ, ಮೇನಕೆಯರೆಲ್ಲ ನನ್ನ ಮುಂದೆ ನೃತ್ಯ ಮಾಡುತ್ತಾರೆ, ಗೊತ್ತಾ? ನೀನು ಹಾಳಾದರೇನು? ನೂರಾರು ಜನರು ಹಾಳು ಮಾಡಬೇಡಪ್ಪ. ಮೈದುನ, ನಿಮ್ಮಣ್ಣನವರು ಹೇಳುವ ಮಾತನ್ನು ಸ್ವಲ್ಪ ಕೇಳು. ನಾವೆಲ್ಲರೂ ನಿನ್ನ ಸಂತೋಷವನ್ನೇ ಬಯಸ್ತೀವೇಪ. ಅತ್ತಿಗೆ, ಈಗ ನನಗೇನಾಗಿದೆ? ಹೊಟ್ಟೆ ತುಂಬ ಕುಡಿದು ಸಂತೋಷವಾಗಿದ್ದೀನಲ್ಲ. ಹೋಗಲಿ ಅಣ್ಣ, ನನಗೆ 100 ರೂಪಾಯಿ ಕೊಡು. ಯಾಕೆ? ಹೇಗಾಗಿದೆ ಅಣ್ಣ, ಕೊಡು. ನಾನು ನಿನಗೆ ದುಡ್ಡು ಕೊಟ್ಟರೆ ಆ ಅಕ್ಷಯ ಅಂಗಡಿಗೆ ಹೋಗಿ ಓಟಿ ಕುಡಿದು ಹಾಳಾಗುತ್ತೀಯ. ನಾವಿಗೆ ಹಣ ಕೊಡುವುದಿಲ್ಲ. ನಡೆ ಒಳಗೆ ಊಟ ಮಾಡುವಂತೆ. ನೀನು ನನಗೆ 100 ರೂಪಾಯಿ ಕೊಡುವುದಿಲ್ಲವೇ? ಇರಲಿ, ನಾನು ಹೇಗೆ ಪಡೆಯಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಓ ದೇವರೇ, ನೀನೇ ಕಾಪಾಡು ನನ್ನ ತಮ್ಮನನ್ನು. ನೀವೇನು ಚಿಂತಿಸಬೇಡಿ ಸ್ವಾಮಿ, ನೀವೇನು ಚಿಂತಿಸಬೇಡಿ. ಪರಶುರಾಮ, ರಾಜೇಶ್, ಬನ್ನಿ ಬಾ, ಒಳಗಡೆ ಹೋಗಿ ಊಟ ಮಾಡೋಣಂತೆ. ಒಂದು ಕುಟುಂಬದ ಸಾಂಗ್ ಬರಲಿ. ಕರಗಲು ಕಾತವೇ ನಮ್ಮ ಮನೆಯಲ್ಲಿ
ಮಿನುಗೋ ಚೈತ್ರವೇ ಜಲದಿಂಗಳ ಈ ಪ್ರೀತಿ ಕರಗಳು ಕಾತವೆ ನನ್ನ ಮಾಡಿ ಬಿಟ್ಟವಾದಿಯಿಂದ ಯಾಗಿ ಉಳಿಯಲಿಲ್ಲ ಬಂದು ಕೇಳಲಿಲ್ಲ ನನ್ನ ಪತ್ರ ಬಂದು ಮನಸರ ಹೆಂಗ ಬಂತ ಗೆಳತಿ ಬಿಟ್ಟು ಹೋಗಲಾಕಿ ಸೀರೆ ಬೇಕೇನ್ರಿ ಸೀರೆ ನಿಮಗೆ ಎಂತಾವ್ ಬೇಕು ಅಂತಾವ್ ಅದಾವ್ರಿ ನನ್ನ ಕಡೆ ರಮ್ಯಾನಂತ ಜಂಪರ್ ಅದಾವ್ ನಿಖಿತನಂತ ಬ್ರಾ ಅದಾವ್ರಿ ನಮ್ಮ ರಾಧಿಕಾ ಪಂಡಿತ್ ಉಟ್ಕೊಳ್ಳುವಂತ ಸೀರೆ ಅದಾವ್ರಿ ನನ್ನ ಕಡೆ ಸೀರೆ ಬರ್ರಿ ಬರ್ರಿ ಪಟ್ನೆ ಬಂದ್ ಪಟ್ನೆ ತಗೊಂಡ್ ಹೋಗ್ರಿ ಅದಕ್ಕಿಂತ ಹೆಚ್ಚಾಗಿ ಗಬು ಗುಬು ಗುಬಕ್ ಗಬು ಗುಬು ಗುಬಕ್ ಅನ್ನೋಂತ ಸೀರೆ ಅದಾವ್ರಿ ಅಷ್ಟೇ ಅಲ್ರಿ ಹೊಕ್ಕಕ್ಕ ಹೊಕ್ಕಾಂಗ ಹೊಕ್ಕಕ್ಕ ಹೊಕ್ಕಾಂಗ ಹೊಕ್ಕಕ್ಕ ಹೊಕ್ಕಾಂಗ ಅನ್ನೋಂತ ನೈಟಿ ಅದಾವ್ರಿ ಈಗಿನ ಹರಿಯದ ಹುಡುಗಿಯರು ಹಾಕುವಂತ ಮೈಯೆಲ್ಲ ಚುಮು ಚುಮು ಅನ್ನೋಂತ ಚೂಡಿದಾರ ಅದಾವ್ರಿ ನಿಮಗೆ ಎಂತ ಬೇಕಂತ ಅದಾವ ಪಟ್ನೆ ಬಂದ್ ಪಟ್ನೆ ಬರ್ರಿ ಇವತ್ತೇನು ಸೀರೆ ವ್ಯಾಪಾರ ಅದಂಗೆ ಕಾಣಂಗಿಲ್ಲ ಇಲ್ಲಾಂದ್ರೆ ಮುಂದಕ್ಕೆ ಹೋಗ್ತೀನಿ ಸುಮ್ಮನೆ 90 ಹೊಡೆದು ಗಪ್ನ ಬೀಳ್ಬೇಕಂತ ಮಾಡೀನ್ರಿ ಅಪ್ಪ ಸಾಕಾಗ್ಬಿಟ್ಟೈತೆ ನೋಡ್ರಿ ಈ ಸೀರೆ ಜಂಪರ್ ಮಾರುದ ಮುಂಜಾನಿಂದ್ರ ಸಂಜೆ ಮುಂದೆ ಗಂಟಲ್ ಹಿಡ್ಕೊಂಡ್ರಿ ಯಾರು ಒಬ್ರು ಬಂದ ವ್ಯಾಪಾರ ಮಾಡವಲ್ರಿ ಒಂದ್ 90 ಓಟಿ ಹೊಡೆದ್ ಸುಮ್ಮನೆ ಗಚ್ಚಂದ್ ಮನೆ ಆಗ್ಬೇಕಂತ ಮಾಡಿ ನೋಡ್ರಿ
ಪಪ್ಪೀಜ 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 ಬಾರೋಣ ಬಾರೋಣ ಪ್ರೇಮವೇ ಲೀಲ ಪ್ರೇಮವೇ ಲೀಲ ಪ್ರೇಮವೇ ಲೀಲ ಪ್ರೇಮವೇ ಲೀಲ ಪಪ್ಪೀಜ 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 ಬಾರೋಣ ಬಾರೋಣ ಪಪ್ಪೀಜ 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 ಬಾರೋಣ ಬಾರೋಣ ಪ್ರೇಮವೇ ಲೀಲ ಕೈ ಕೈ ಹಿಡ್ಕೊಂಡು ತಿರುಗಾಡಿ ಎಡ ಚಂದ ಇದ್ದಾಗ ನಮ್ಮ ಜೋಡಿ ಎಡಪಾವ ಸೈಜ್ ಬಳ ಹೋದರ ಜಮಕಂಡಿ ನೆಲನೆಲಪ ಮರಿಲಾಪ ಮಾರಿರೋ ಇಬ್ರು ತಿರುಗಿದ ಕಾಡಿನೋ ಮಣಿ ಮಂದಿಗೆಲ್ಲ ನಿನ್ನ ತೋರಿದ ನೋಡೇನೋ ತಲೆ ಕೆಟ್ಟಾತ ಹಾಪ ಹಾಕೇನೆ ನೈಟಿ ಮಾಪ ಕೈಗೆತ್ತೋ ನಿನ್ನ ರೂಪ ಇಷ್ಟಕಾರಿ ಕಪ್ಪ ನಿನ್ನ ನೋಡಿದಂದು ಹೊತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ ನಾವು ಪ್ರೀತಿ ಮಾಡಿ ಬಲ ದಿವಸ ಅರಿಯಕವದ ಮನಸ್ಸಿಗೆ ಇಷ್ಟ ಏನೇ ನಮ್ಮ ಜೀವನ ನೀವು ಸಾಲ ಸೈತೋ ಈ ಮನ ಮಾವ ಮಾವ ಮಾಡಲೆಕ್ಕ ಕಂಡು ಕೊಟ್ಟಾನ ದೇವರ ಕನಸು ಕೊಲತಾನ ಯಾಕರ ಜೀವ ಜೀವ ಜೋಡಿಸಿದ್ಯಾಕ ಮಹಾರಾಷ್ಟ್ರ ಮನೆತಾನ ಹರ್ಕೊಂಡಿ ಸಚ್ಚಾಗೆ ಬಾಳೆ ಹಳ ಮಾಡ್ಕೊಂಡಿ ಗೆಳತಿ ನಿನಗಾಗಿ ಏನರ ಕೊಂಡಿ ಕಣ್ಣಿಗೆ ಇರೋದ ಒಂದು ಹೊಕತಾನ ಅದನ್ನಂತ ಬಂದ ಮಾಡ್ಕೊಂಡೇನ ಗೆಳತಿ ನಿನಗಾಗಿ ಏನರ ಪಡ್ಕೊಂಡಿ ತಲೆ ಕಟ್ಟ ಆತ ಹಾಪ ಹಾಕಿ ನೈಂಟಿ ಮಾಪ ಹಂಗಿತ್ತ ನಿನ್ನ ರೂಪ ಅತ್ತೆ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ ಬಸ ಇಳಿಸಿದ್ದಿ ನನ್ನ ಸಿರಳ ಕಸ ಅತ್ತೆ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ ಬಸ ಇಳಿಸಿದ್ದಿ ನಮ್ಮ ಸಿರಳ ಕಸ ಮನಸ್ಸಿನಾಗ ಕಡೆ ಮಾಡಿದಲು ಮುಡಿ ಪ್ರೇತಿ ಮಂದಾಸ ಓ ಓ ಓ ಏನು ಚಂದ ಕಾಣತಿದೆ ಯಾವ ಹಣ್ಣ ಕುಂತಿದ್ದ ನಾನು ನಿನಗ ಬೆಚ್ಚಿ ಹೋಗ್ಯಾರ ಮಂದಿ ಕುಮಾರ್ ಉಳಿಲಿಲ್ಲ ನೀಗಚ್ಚಿ ಎಳಲಿಲ್ಲ ಬೈಲಿಸಿ ಒಣ್ಣಳ ಬಸಂದಾಗ ಜಗಳಾದ ಕಡಲಗಿನಾಗ ಬಗೆಹರಿದ ನನ್ನ ಸಲುವಾಗಿ 80,000 ದಂಡ ಬಿದ್ದ 80,000 ದಂಡ ಬಿದ್ದ ರಾತ್ರಿ ದಿವಸ ಹೋಗಾದ ಬೆಳಗಿ ಸ್ಟೇಷನ್ ಹೆಸರೋತ ರಾತ್ರಿ ದಿವಸ ಹೋಗಾದ ಬೆಳಗಿ ಸ್ಟೇಷನ್ ಹೆಸರೋತ ಅವ ಹಾಕಲ್ಲ ನಾ ಹಾಕ್ತೀನಿ ಕೇಳಿ ಅಲ್ಲೇನ ಹೋಗಿ ಹೋಗಿ ನಡುವೂರಾಗ ಕಚ ಕಚ ಕಡಿಲಿ ಭರತನ ಬೆನ್ನತ್ತೆ ಮಂದಿಗ ಹೇಳ್ತಿನ ಕೈ ಎತ್ತಿ ಮನಸರ ಮಾಡಿನು ಪ್ರೀತಿ ಎಡಿ ಮತ್ತರ ನಡುವೂರಾಗ ಕಟದರ ಕಡಿಲಿ ಭರತನ ಬೆನ್ನತ್ತೆ ಮಂದಿಗ ಹೇಳ್ತಿನ ಕೈ ಎತ್ತಿ ಮನಸರ ಮಾಡಿನು ಪ್ರೀತಿ ಎಲ್ಲಿದ ಈ ಜಾತೆ ನಮ್ಮ ಬೆದೆಗೆ ನಿಂತೈತೆ ಎಲ್ಲಿದ ಈ ಜಾತೆ ನಮ್ಮ ಬೆದೆಗೆ ನಿಂತೈತೆ ಹೈಸ್ಕೂಲ್ ಸಲ್ಲನ ಪಿಲ್ಲ ಗಲ್ಲಕ್ಕೆ ಕೊಟ್ಟಿನಿ ನಾ ಬೆಲ್ಲ ಹೈಸ್ಕೂಲ್ ಸಲ್ಲನ ಪಿಲ್ಲ ಗಲ್ಲಕ್ಕೆ ಕೊಟ್ಟಿನಿ ನಾ ಬೆಲ್ಲ ಆಗಿನಿ ಬಾಗಲ್ಲ ಸಿರಿ ಒಳಗ ಮಸ್ತ ಕಂತಿ ಬುಲ್ಲ ಬುಲ್ಲ ಆಗಿನಿ ಬಾಗಲ್ಲ ಸಿರಿ ಒಳಗ ಮಸ್ತ ಕಂತಿ ಬುಲ್ಲ ಬುಲ್ಲ ಗಜ ಮಕ್ಕ ಕರ್ರದಾಳ ಗಜ ಗಜ ಹೊಡಿ ಹೊಡಿ ಅನ್ನತಾಳ ಗಜ ಮಕ್ಕ ಕರ್ರದಾಳ ಗಜ ಗಜ ಹೊಡಿ ಹೊಡಿ ಅನ್ನತಾಳ ವಟ ವಟ ವಟದಾರ ಹುಡುಗಿ ಬಿಕ್ಕಿ ಬಿಕ್ಕಿ ಅಳತಾಳ ಗಜ ಗಜ ಹೊಟದಾರ ಹುಡುಗಿ ಬಿಕ್ಕಿ ಬಿಕ್ಕಿ ಅಳತಾಳ ಹತ್ತೆತ್ತಿ ತಂಡಿ ಬಿಚ್ಚ ನಿನ್ನ ಗುಂಡಿ ಬಯಗ ಇಡುತ್ತಂಡ ಉಂಡಿ
ಹುಡುಗಿ ನೀ ಕರದ ಹಾಕನಿ ಬಾಕಲ್ಲ ಕೊಂಡಿ ಒಣ್ಣಾಳ ಹುಡುಗುರ್ದು ಎಷ್ಟೈತಿ ತಿಂಡಿ ಹುಡುಗಿ ತೋರಿಸ್ತೇನ ನಿನ್ನಗ ದಂಡಿ ಬಾಕಂಗಿಗ ಬಾಕಲ್ಲ ಕೊಂಡಿ ತೋರಿಸನ ತಿಂಡಿ ಒಣ್ಣಾಳ ತಾಂಡದ ಹುಡುಗುರ ತಿಂಡಿ ಹುಡುಗಿ ಇನ್ನ ಬಾಳ ಐತೆ ಏನ ತಿಂಡಿ ತಿಂಡಿ ಬಾಳ ಐತಿ ಹೌದು ತಿಂಡಿ ತೀರ್ಸ್ಕೊ ಇನ್ನೇನೈತಿ ರಾತ್ರಿ ಬೇಡ ಹೌದಲೆ ಕಜ್ಮಾ ಅದಕ್ಕ ಬಂದದ ತಿಂಡಿ ತೀರ್ಸ್ಕೊಳಕ ಮಾಮ ನಾ ಎಬ್ಬಸ್ಲೆ ನೀನ ಬಸ್ ಎಬ್ಬಸ್ಲೆ ವಡ ಚನ್ನ ಮನಕ್ಕೆ ಗೋಕಾಕ ಪಾಸ ತೆರೆದ ನೆನಪಿಲ್ಲ ಗೋಕಾಕ ಕರದಂಗ ನೆಲಗವ ಕುಂತು ತಿಂದದ ನೆನಪಿಲ್ಲ ಏನ ಹುಡುಗಾನ ನಿನ್ನ ನಡುವ ನಡೆಯದ ನಡೆದೈತೆ ಇರೋಳ ಹನುಮಪ್ಪನ ಕಾರ ಮುಡುಗನ ನಾನಿನ ಬಿಡುದಿಲ್ಲ ಹಾಳೆದ ತುಂಬ ಓಡಾಡಿ ಹೇಳ್ತೀನಿ ನಾನು ನಿನ್ನ ರಾಣಿ ಅಂತ ಮದುವೆಗೆ ಒಂಟಣಿ ಬಂಗಲದ ದಿವಸ ಕರೆಯತಿ ಏನಂತ ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ ಹದನಾರದ ಹುಡುಗಿ ಬಂದಾಳ ಹದಕ್ಕ ಹದನಾರದ ಹುಡುಗಿ ಬಂದಾಳ ಹದಕ್ಕ ಕೇಳ್ತಾಳ ನನಗ ಬದಲ ಜವಾರಿ ಮನಕ ಹದನಾರದ ಹುಡುಗಿ ಬಂದಾಳ ಹದಕ್ಕ ತೋರಸತೆ ನನ್ನ ತಾಳ ಮೂರು ಬದಕ 3 ಇಂಚಿ ಪದಕ ತೋರಿಸ್ತೆ ನೀರ್ದೈತೆ 3 ಇಂಚಿ ನಂದಿಲ್ಲ ನೀ ಅಂದಿ ತೋರಿಸ್ತಾಳಂತ ಏ ಇಲ್ಲಪ್ಪ ನಾನು 3 ಇಂಚ್ ಐತಿ ನಾ ಏನ್ ಅಂದಿ ನೀನು ಅನ್ನಕತ್ತಿದಿ ಅವಾಗಿ ಹೋಗಿ ಬಾ ಮಾಮ ಬಾ ಅಯ್ಯಯ್ಯೋ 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 ನನ್ನ ಹಣ್ಣೆಲ್ಲ ಹೊಡೆದು ಏಯ್ ಯಾವ ಮುಲ ಅಲ್ಲ ದಾರಾವರಿ ಹುಡುಗಿಯಾರ ನಿನ್ನ ಕಣ್ಣ ಕಾಣಿಸಲ್ಲ ಯಾಕೆ ನಿನ್ನ ಕಣ್ಣ ಅಯ್ಯಯ್ಯೋ ಅಯ್ಯಯ್ಯೋ ನನ್ನ ಎಲ್ಲ ಹತ್ತಾಗ ಮಾಡಿ ಚಿಟ್ಕೊಂಡಿದೆ ಈಗೆಲ್ಲ ಊತ್ತಾಗ ಬಿದ್ದೋಗೈತೆ ನೋಡು ಏ ಹುಡುಗಿ ನಮ್ಮಂತ ಗಂಡಸರಿನ ಕಣ್ಣ ಕಾಣ್ತಾರಿಲ್ಲ ಹುಡುಗಿ ಡಗಲ್ಲದ ಡಿಕ್ಕಿ ಹೊಡಿತಲ್ಲ ಯಾಕೆ ಹೆಂಗೈತಿ ಮೈಯಾಗ ಏ ಯಾಕಲ ನನಗ ಬಂದ್ ಹಾಲ್ ಕೆಸಿದ ಮಾತ್ ನನಗ ಬಾಯಿ ಬಂದಾಗ ಮಾತಾಡಕ್ ಹತ್ತಿಯಲ್ಲ ಏ ಹುಡುಗಿ ನಿಮ್ಮಂತ ಹರೇ ತುಂಬಿದ 14 ವಯಸ್ಸಿನ ಹುಡುಗ್ಯಾರ ಹಾದಿ ಮೇಲೆ ಬಂದ್ರ ಹಲ್ಲಿಲ್ಲದ ಮುದುಕರ ಕಣ್ಣು ಹೊಡಿತಾರ ಅಂತದ್ರೊಳಗೆ ಏನ್ರ ನೀ ನಮ್ಮ ರಾಮು ಮಾವನ ಕೈಯ ಸಿಕ್ಕಿ ಅಂದ್ರೆ ಇಲ್ಲೇ ಮಗ್ಲ ಲಕ್ಷಣ ಅಂಗಡಿ ಮಗ್ಲ ಛಪ್ರ ಐತಿ ನಿನ್ನ ಗಜ ಗಜ ಕುಟ್ಕೊಂತ ನಿನ್ನ ಹೊಳ್ಳಿ ಇಲ್ಲೇ ಬಿಡ್ತಾನ ಆ ಹುಡುಗಿ ಏ ಯಾಕೋ ಹೆಂಗೈತಿ ಮೈಯಾಗ ಅಟ್ಟ ಅಲ್ಲ ಹುಡುಗಿ ನಮ್ಮ ಅಭಿಷೇಕ ಪಜ್ಜನ ಕೈಯ ಸಿಕ್ಕಿ ಅಂದ್ರ ನಿನ್ನ ಗಡಿಗ್ಯಾಗ ಕುಡುಗೋಲ ಕೈ ಆಡಿಸಿ ದಂಗ ದಂಗ ದಂಗಿ ಬಿಡ್ತಾರ ಹುಡುಗಿ ಅಂತದ್ರೊಳಗೆ ನೀ ನನ್ನ ಕೈಯ ಸಿಕ್ಕಿ ಅಂದ್ರ ನಿನ್ನ ಹೆಂಗ ನಾ ದಂಗ್ಲಾರ ಬಿಡ್ಲಿ ಹೇಳ ನೋಡಿಲ್ಲ ಜೇರ್ ಕರ್ತ ಈ ತರ ಮಾತಾಡಕ್ ಹತ್ತಿ ಅಂದ್ರ ನಮ್ಮ ಅಪ್ಪನ ಕೈಯಾಗ ಕೊಟ್ನಿ ನೀನ್ ಸೊಂಟ ಮುರಿದ ಕೈಯಾಗ ಕೊಡ್ತಾನ ನಿಮ್ಮ ಅಪ್ಪೇನ್ ದೊಡ್ಡ ನೀನ ಏ ಬಂಗಾರ ಗಿಂಡಿ ನನ್ನ ಮೈಯಾಗೆಲ್ಲ ಬರೋಬ್ಬರಿನ ಐತಿ ನೀ ನಾ ಹೋಗ್ಲಿ ನಾ ಈಗ ಹೋಗ್ಬೇಕ ನಂದು ಸ್ವಲ್ಪ ಹತ್ಯಾಗ ಮಾಡಿ ಒಳಗಿಡ್ತೀಯನ ಏ ಏನದು ಹಿಡುದ ಏ ತಪ್ಪು ತಿಳ್ಕೊಬೇಡ ನನ್ನ ಬಂಗಾರ ಗಿಂಡಿ ನನ್ನ ಸಾಮಾನ ಎಲ್ಲ ಚೆಲ್ಲ ಪಿಲ್ಲೆ ಆಗ್ಯಾವ ಅದನ್ನ ಸ್ವಲ್ಪ ಹತ್ಯಾಗ ಮಾಡಿ ಒಳಗಿಡ್ತೀಯನಂದ್ಯಾ ಮತ್ತೇನ್ರ ತಿಳ್ಕೊಂದೇನ ಏ ಯಾಕೋ ಚೊಕ್ಮರ ನಿಂದ ಯಾಕೆ ನಾ ಮಡಿಸಿಡ್ಬೇಕು ಅಲ್ಲ ನೀನೋ ಬಂದ ನನಗೆ ಹಾಲ್ ಕೇಸಿಂದ ನಾನು ಹಣ್ಣೆಲ್ಲ ನೆಲಪಿಲ್ ಮಾಡಿದ್ಯಲ್ಲ ಆ ಏ ಹುಡುಗಿ ನೀ ಹಣ್ಣು ಮಾರಕ್ಕೇನ ನಿನ್ನ 2 ಹಣ್ಣು ನಾನ ಖರೀದಿ ಮಾಡ್ತೀನಿ ನನ್ನ ಬಂಗಾರ ಗಿಂಡಿ ಏ ಏನಂದಿ ಏ ಹುಡುಗಿ ನಿನ್ನ ಮಾವಿನ ಹಣ್ಣ ಖರೀದಿ ಮಾಡ್ತೀನಿ ಅಂದ್ಯ ಅಷ್ಟ ಅಲ್ಲ ನಿನ್ನ ಬುಟ್ಟಿನೂ ಖರೀದಿ ಮಾಡ್ತೀನಿ ಅಂದ್ಯ ಹೋಗ್ಲಿ ಬಿಡ ಹುಡುಗಿ ಅಂದಾಗ ನಿನ್ನ ಹೆಸರೇನ ನನ್ನ ಬಂಗಾರ ಗಿಂಡಿ ಅಯ್ಯಯ್ಯೋ ನನ್ನ ಹೆಸರು ನೋಡ್ರಿ ನಿಮ್ಮಂತ ಹುಡುಗರ ಪ್ರೀತಿಯಿಂದ ನನ್ನ ಹೆಸರು ಬಸಲಿಂಗಿ ಅಂತ ಕರೀತಾರ ಹೌದಲ್ಲೇ ಹುಡುಗಿ ಅಂದಂಗ ನಿನ್ ಹೆಸರೇನ ನನ್ನ ಹೆಸರ ಇಲ್ಲಿ ತಾಂಡದಾಗ ಎಲ್ಲಾರು ನನಗ ನಿನಗ ನಮ್ಮ ವೈನಿ ಆತ ನಮ್ಮ ನಾನಿಗಳು ಆತ ಏನಂತಾರ ಕೊಡ್ತೇನ ಏನಂತಾರ ಸೂಪರ್ ಸೂಪರ್ ಸಿರಿ ಮಾರು ಮಲ್ಯ ಅಂತಾರ ಮ್ಯಾಗ ಹಿಂಗ
ಬೇರೆ ಮಾಡ್ತಾರ ಅವ್ರು ಅಂದ್ರ ಅವ್ರು ಹಿಂಗ ಅಂದಾರ ಅಂದ್ರ ಕುಟ್ಟೆ ಬಾ ಅಂದಾರ ಅವ್ರು ಕುಟ್ಸ್ಕೊಂಡ್ ಬರ್ಬೇಡ ಅಂದಾರ ಒಟ್ಟ ಅಂದ್ರ ನಿನ್ನೂ ಕುಟ್ಟಿ ಬಾ ಅಂದಾರ ಅಲ್ಲ ಅವ್ರ ಏನಂದಾರ ಗೊತ್ತೇನ ಏನಂದಾರ ಮ್ಯಾಗ ಯಾವಾಗ ಬರ್ತಾಳ ಆಕಿ ದಣ್ಣ ಕುಟ್ಟೆ ಬಾ ಅಂತಾರ ಏ ನನಗೂ ಹೇಳ್ಯಾರ ಯಾವ ಬರ್ತಾನಲ್ಲ ಅವ್ನು ಕುಟ್ಟಿ ಬಾ ಅಂತ ಹೇಳ್ಯಾರ ಯವ್ವ ಸೋಗಲಾಡ ಸುಬ್ಬಿ ಹೌದಾಗ ಜೋಕ್ಮರ ನಾ ಏನ್ ಜೋಕ್ ಮಾರ ಅಲ್ಲ ಗಜಮ ಮುತ್ತೆ ಅದನ್ ಗಜಮ ಮುತ್ತೆ ಗಜಮ ಮಾಡ್ತೀಯ ನೀ ಹೋಗ್ಬಿಡು ಅಂದಂಗ ನೀನ್ ಬಟ್ಟೆ ಏನ ನನ್ನ ಎಲ್ಲ ಒರಿಜಿನಲ್ ಅದಾವ ಹುಡುಗಿ ಯಾವ್ದು ಡೂಪ್ಲಿಕೇಟ್ ಇಲ್ಲ ಏನು ಡೂಪ್ಲಿಕೇಟ್ ಇಲ್ಲ ನಮ್ಮ ಹೊನ್ಯಾ ತಾಂಡದಾಗ ನಂದು ಫುಲ್ ಹವಾ ಐತೆ ಹುಡುಗಿ ನನ್ನ ಕಡೆ ಎಂತೆಂತವ್ರು ಬಂದು ಐದಾರು ಗೊತ್ತೈತೇನ ಎಂತೆಂತವ್ರು ಬಂದ್ ಹೋಗ್ಯಾರ ಮಣ್ಣಿ ನಮ್ ತುಳ್ಸ ನಾನಿ ಬಂದಿಲ್ಲ ಆಕಿ ಬಂದ್ಗಳೇನ ಹೊಕ್ಕಂಗ ಅನ್ನೋತ ಸೀರೆ ಒಯ್ದಾಳ ಹುಡುಗಿ ಏ ಹುಡುಗಿ ಅಷ್ಟ ಅಲ್ಲ ನಮ್ಮ ಮ್ಯಾಗಿ ನೋಡಿ ಕಸೂರ ನಾನಿ ಬಂದಿಲ್ಲ ಆಕಿ ಬಂದ್ಗಳೇನ ಎಲ್ಲ ಮೈಯೆಲ್ಲ ಚುಮು ಅನ್ನುವಂತ ಚೂಡಿದಾರ ಒಯ್ದಾಳ ಹುಡುಗಿ ಗಾಪ್ ಅನ್ನೋದು ಓದಿಲ್ಲ ಆಕಿ ಆಕಿ ಗಬ್ಬ ಅನ್ಲಿಲ್ಲ ಆಕಿ ನೀನ ಒಟ್ಟ ದ್ಯಾಂಗ ಅಂದ್ಲಾಕಿ ಮತ್ತೆ ಏನು ತಿಳ್ಕೊತೇನೆ ಮತ್ತೆ ಎಲ್ಪ ಅಂದ್ರ ಚೆಲುವಿನ ಚಿತ್ತಾರ ಬಂದ್ಗಳೇನ ಏ ಕಲ್ಲು ಮಾಮ ಎಲ್ಲಿ ಅದಿ ನೀನ ಅಂತ ಹೇಳಿ ಹೋಗ್ಯಾಳ ಆಕಿ ಏನ ಆಕಿ ಬಂದ್ಲಲ್ಲ ಆಕಿ ಬಂದ್ಗಳೇನ ನೈಟಿ ಕೊಡು ಮಾಮ ಅಂದ್ಲ ಮತ್ತೇನ್ ಕೊಟ್ಟಿ ಆಕಿ ನೈಟಿ ಕೊಟ್ಟೆ ಆಟ ಅಲ್ಲ ಸನ್ನಿ ಲಿಯೋನ್ ಫೋನ್ ಹಚ್ಚಿ ಏ ಮಲ್ಲು ಮಾಮ ನಂದೊಂದು ಆರ್ಡರ್ ತಗೋತ್ ಆರ್ಡರ್ ಕೊಟ್ಟಾಳ ನನಗಿಂಡಿ ಯವ್ವ ಸುದ್ದಿಲಿ ಬಂದ್ ನಿನ್ನ ಹಿಂಗ್ ಕೇಳಿದ್ರ ಆಕೆಗೆ ಏನ್ ಕೊಟ್ಟಿ ಏ ಹುಡುಗಿ ಸನ್ನಿ ಲಿಯೋನ್ ಬಂದ್ ಏನ್ ಆರ್ಡರ್ ಕೊಟ್ಟೋಗ ಅಂತ ಕೇಳ್ತೀನ ಏನ್ ಮುಂದೆ ಎಷ್ಟು ಮಂದಿ ಹುಡುಗರು ಕೂತಾರ ನೋಡ ಅವ್ರಿಗೆ ಹೋಗಿ ಕೇಳ ಏನಂತ ಬೇಕಾದ್ರೆ ನಿನಗೆ ಹಿಂದೆ ಮರ್ಯಾಗ ಬಾ ಚಂದಂಗಿ ತಿಳಿಸಿ ಹೇಳ್ತೀನಿ ನನ್ನ ಬಂಗಾರ ಗಿಂಡಿ ಬಸ್ಲಿಂಗಿ ಯವ್ವ ಅಲ್ಲ ಇಷ್ಟು ಹೇಳಕತ್ತಿ ಅಂದ್ರ ನನಗೂ ನಿಂದು ಬೇಕಾಗಿತ್ತು ಲಡ್ಕಿ ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ ನಂದ ಬಾಳ ದೊಡ್ಡದೈತೆ ಏನು ಮನಸ್ಸು ಮನಸ್ಸ ಏನ್ರ ತಿಳ್ಕೊಂಡೇನ ಮತ್ತೆ ಇಲ್ಪ ಮರೆಯ ಹೋಲ್ಬಿಡ ಅಂದಂಗ ನಿಂದು ನನಗ್ ಬೇಕಾಗಿತ್ತು ಏನ ಕೇಳ ನೀ ಕೇಳುದ ಹೆಚ್ಚ ಏನ್ ನಾ ಕೊಡುದು ಹೆಚ್ಚ ಅದಾನ ಮಾಡೆಯ ಬ್ಲೌಸ್ ಬ್ಲೌಸಾ ಬಸ್ಲಿಂಗಿ ಅಂದಕ್ಕೆ ಬಂದಳಲ್ಲ ಬ್ಲೌಸ್ ತಂದಿನಿ ಬಸ್ಲಿಂಗಿ ಅಯ್ಯ ಕೋಡು ಪಟ್ಟ ನಿಂದ ಸ್ವಲ್ಪ ಎತ್ತಿ ಕೊಡ್ತೀನ ಏನದ ನೀ ಯಾ ಸಾಮಾನ್ ತಗೋತಿ ಅಲ್ಲಿ ಸಿಗಿಸೆ ಕಳಿಸ್ತೀನಿ ಅಂದೆ ಏನ ಶಿಕ್ಷದ ಏ ಹುಡುಗಿ ನಿಂದ ಬ್ಲೌಸ್ ಸೈಜ್ ಕೊಡ್ತಿ ಏನಂದೆ ವಾಲಿಪ ನಾನು ಬ್ಲೌಸ್ ಸೈಜ್ ನನಗ ಗೊತ್ತಿಲ್ಲ ಅಲ್ಲ ನನಗ ಹಂಗ ಕೊಡು ನನಗೆಲ್ಲ ಗೊತ್ತಾಕತಿ ಏ ಹುಡುಗಿ ನನ್ನ ಕಡೆ ಸಣ್ಣನು ಅದಾವ ದೊಡ್ಡನು ಅದಾವ ಎಲ್ಲ ಅದಾವ ನನಗ ಸಣ್ಣ ಸೈಜ್ ಕೊಡು ಸಣ್ಣ ಸೈಜ್ ಏನ್ ಬರ್ತೈತಿ ಹುಡುಗಿ ನೀನ್ ದೊಡ್ಡದೈತಲ್ಲ ಸಾಟ ನಂದೇ ದೊಡ್ಡದೈತೆ ಮತ್ ಪಾಠ ಏನ್ ಸಣ್ಣ ಕಾಣಕತೈತಿ ನಿಂದ ಬಿಡೋ ಕೊನೆಯ ಬಾಯ ಏನಾತ ಗಜ ಮಾಡು ಗಜಮ ಐಟಮ್ ಇದೆ ನೋಡಿ ನಿನ್ ಸೈಜ್ ಸಾರು ನನ್ನ ಗಜಮ ಮಾವ ನನ್ನ ಬಂಗಾರ ಗಿಂಡಿ ಎಟ್ಟಾರ ಮಾಡಿದ್ದ ನೀವು ಗಜಮಾರ ನೀವ್ ಹೂ ಒಂದೇ ಅಂದ್ರ ಸ್ಟಾರ್ಟ್ ಹಂಗಲ್ರಿ ಇದು ಕೇಟ್ರಿ ಏನ್ ರೊಕ್ಕ ಎಲ್ಲ ಫ್ರೀ ಬಸ್ನಿಂಗಿ ಎಲ್ಲ ಫ್ರೀ ನಿನಗಾಗಿ ಎಲ್ಲಾನ ಫ್ರೀ ಯವ್ವ ಎಲ್ಲ ಫ್ರೀ ಅಂದ್ರ ನನಗ ಏನ ಏ ಮಾಮ ಹೇಳ ಹಂಗ್ಯಾಕ್ ದಿಂಬಡ್ದು ನಿಂತದಿ ನನಗೇನ್ ತಿಂಬಡ್ದಿಲ್ಲ ಅದೊಂದು ನೈಟಿ ಕೊಟ್ರ ಚಲೋ ಆಕತಿ ಹೌದಲೇ ಎಲ್ಲಾ ಫ್ರೀ ಅಂದ್ರ ಈಕಿಗೆ ಒಂದ್ ಕೊಟ್ಟನೆ ಅಂದ್ರ ಈಕಿ ನಮ್ಮ ಅಪ್ಪಗ ಒಂದ್ ಇರ್ಲಿ ಅಂತಾಳ್ರಿ ಈಕಿ ಹೌದಲೇ ಏ ಮಲ್ಲು ಮಾವ ಹಂಗ ಮಾಡ್ಬೇಡ ಅದ ನೈಟಿ ಕೊಡ ಮಲ್ಲು ಮಾವ ಬಸ್ನಿಗೆ ಮಲ್ಲು ಮಾವ ಹುಟ್ಟಿ ಬೆಳೆದ ಇಷ್ಟು ದೊಡ್ಡವಾಗಿ ನನ್ನ ಮ್ಯಾಗನು ಯಾವ ಹುಡುಗಿನೂ ನನಗೆ ಇನ್ನೋವರೆಗೆ ಮಾವ ಅಂದಿಲ್ಲ ನೀ ನನ್ನ ಮಾವ ಅಂದಿ ಅಂದ್ರೆ ಮ್ಯಾಗ ನೀ ಏನ್ ಕೇಳ್ತಿ ಕೇಳಿ ಎಲ್ಲಾ ಫ್ರೀನ ನನ್ನ ಬಂಗಾರ ಹೊಸ್ಲಿಂಗಿ ಒಟ್ಟ ಗಜ್ಮಾ ಬಿಟ್ಟು ಅಂತ ಕೇಳ್ತಾನ ಇದನ್ನ ಕೊಡು ಏನ ಗಜಮ ಯಾಕೆ ಕೇಳಂಗಿಲ್ಲ ಏನೋ ಬೇಕಣ್ಣ ಅವ್ನ್ ಗಜ್ಮಾ ಬೇಕಾಗೈತಿ ಏನ್ ನೈಟಿ ಏ ಹುಡುಗಿ ನಿನ್ನ ನೈಟಿ ಕೊಟ್ಟು ನಮ್ಮ ಅಕ್ಷಯ ಅಂಗಡಿ ಒಂದ್ 90 ತಗೊಂಬಂದ್
ಸುಮ್ಮನೆ ಚಂಚನ ನಿನ್ನ ಕೂಡ ಜೀವತ್ತ ಜಂಗಿ ಕುಸ್ತಿ ಆಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಾತಿನ ಮಲ್ಲನ ಅಲ್ಲ. ಹಾ ನೈಟ್ ಒಳಗ್ ಜಂಗಿ ಕುಸ್ತಿ ಆಡೋ ಬಾರೋ ಮಾವ. ಹಾಗೆ ಹೋಗ್ಲಿ ನನ್ನ ಬಂಗಾರ ಗಿಂಡಿ ಡೈರೆಕ್ಟರ್ ಕಾಕ ಹಾಕೊಂಡ್ ಬಿಡ್ಲಿ. 16ರ ಹುಡುಗಿ ಬಂದಾಳ ಹಡುಗ 16ರ ಹುಡುಗಿ ಬಂದಾಳ ಹಡುಗ ಪಡತೀನಿ ಅಂತಾಳ ಪ್ರೀತಿಯ ಪದಕ ಮೊದಲ ಜವಾರಿ ಮನಕ ಬಂದರ ಬಾವನ್ನೆರ ಕನಕ ಮೊದಲ ಜವಾರಿ ಮನಕ ಬಂದರ ಬಾವನ್ನೆರ ಕನಕ ಹತ್ತು ವಿಚಾರಿಸ ಜವಾರಿ ಮನಕ ಬಂದರ ಬಾವನ್ನೆರ ಕನಕ ಮೊದಲ ಜವಾರಿ ಮನಕ ಬಂದರ ಬಾವನ್ನೆರ ಕನಕ 16ರ ಹುಡುಗಿ ಬಂದಾಳ ಹಡುಗ 16ರ ಹುಡುಗಿ ಬಂದಾಳ ಹಡುಗ ಪಡತೀನಿ ಅಂತಾಳ ಪ್ರೀತಿಯ ಮೊದಲ ಜವಾರಿ ಮನಕ ಬಂದರ ಬಾವನ್ನೆರ ಕನಕ ಮೊದಲ ಜವಾರಿ ಮನಕ ಬಂದರ ಬಾವನ್ನೆರ ಕನಕ ಕಣ್ಣಿನ ಹುಲ್ಲಕ ಬಂದ ಹುಡುಗಿ ಕನಕ ತುನ್ನಕ ಹುಡುಗಿ ಹುಡುಗಿ ಹಲಕ ಕೂದಲ ಗುಲಾಬಿ ಮನಕಲ ಕನಕ ಕೂದಲ ಗುಲಾಬಿ ಮನಕಲ ಕನಕ ಕಣ್ಣ ಹೊಡೆದ ಸಾಡಲಿಯ ಮೊದಲ ಜವಾರಿ ಮನಕ ಬಂದರ ಬಾವನ್ನೆರ ಕನಕ ಮೊದಲ ಜವಾರಿ ಮನಕ ಬಂದರ ಬಾವನ್ನೆರ ಕನಕ ಕಾಣತಿಯ ಮಸ್ತ ಹುಡುಗಿ ಕೆಳಸಿದ ನನ್ನ ಚಿತ್ತ ಮೊದಲ ಜವಾರಿ ಬೀಸ ನನಗ ಕಡಬಾರ ಕಿಸ್ಸ ಹೆಚ್ಚು ತನ ಕಿನಟ ಕಾಣತಿ ನೈಸ ಹೆಚ್ಚು ತನಕಿಂತ ಕಾಣತಿ ನೈಸ ಕುಂತು ನಿಂತೆ ನಿನ್ನಗ ಮೊದಲ ಜವಾರಿ ಮನಕ ಬಂದರ ಬಾವನ್ನೆರ ಕನಕ ಮೊದಲ ಜವಾರಿ ಮನಕ ಬಂದರ ಬಾವನ್ನೆರ ಕನಕ ಲಾ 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 ಲಾ. ಹಲ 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 ಹಲ. ಐದೂರು ಕೋಟೆಗೆ ಒಡತಿಗೆ ಆಸ್ತಿಗೆ ಒಡತಿ ನಾನಾಗಿರುವಾಗ ನನಗೆ ಸರಿಸಾಟಿ ಯಾರೂ ಇಲ್ಲ. ಕೈಗೊಬ್ಬ ಆಳ ಕಾಲಿಗೊಬ್ಬ ಆಳನ್ನು ಇಟ್ಟುಕೊಂಡು ನಾನು ಎಷ್ಟು ಕುಂತು ತಿಂದರೂ ಕರಗಳಾದರಷ್ಟು ಆಸ್ತಿ ಇದೆ. ನನ್ನ ತಂದೆ ತಾಯಿ ಇಷ್ಟೊಂದು ಆಸ್ತಿ ಮಾಡಿಟ್ಟೋಗಿದ್ದಾರೆ.
ನಾನು ಮನಸ್ಸು ಮಾಡಿದರೆ ಒಬ್ಬ ಶ್ರೀಮಂತನನ್ನು ಮದುವೆ ಆಗಬಹುದಾಗಿತ್ತು. ನೋ, ನಾನು ಅವನನ್ನು ಮದುವೆ ಆದರೆ ಅವನು ಹೇಳಿದ ಹಾಗೆ ಹೇಳಿಕೊಂಡು ಮೂಲೆಯಲ್ಲಿ ಬೀಳಬೇಕಾಗುತ್ತದೆ. ಇಲ್ಲ, ನಾನು ಒಂದು ಬಡ ಭಿಕಾರಿಯನ್ನು ಮದುವೆ ಆಗಿ ಅವನು ನಾನು ಹೇಳಿದ ಹಾಗೆ ಮೂಲೆಯಲ್ಲಿ ಬೀಳುವ ಹಾಗೆ ಮಾಡುತ್ತೇನೆ. ಈಗಾಗಲೇ ಒಬ್ಬರನ್ನು ಪ್ರೀತಿಸ್ತಾ ಇದ್ದೇನೆ, ಅವನನ್ನೇ ಮದುವೆ ಆಗುತ್ತೇನೆ. ನಾ ಬಯಸಿದ ಹಾಗೆ ನನ್ನ ಪ್ರಿಯತಮ ಇತ್ತ ಕಡೆನೆ ಬರುತ್ತಿದ್ದಾನೆ. ಹಾಯ್ ಸೌಂದರ್ಯ, how are you? ಹಾಯ್, ಐ ಆಮ್ ಫೈನ್ ರಜಿತ್. ಸೌಂದರ್ಯ ಬಂದು ಬಹಳ ಹೊತ್ತೈತೆ. ಇಲ್ಲ ರಾಜನ್, ಈಗ ತಾನೇ ಬಂದೆ. ಅದರಲ್ಲಿ ಅಂದ ಹಾಗೆ ನಮ್ಮಿಬ್ಬರ ಮದುವೆ ವಿಷಯ ನಿಮ್ಮ ಮನೆಯಲ್ಲಿ ತಿಳಿಸಿದ್ರ? ಇಲ್ಲ ಸೌಂದರ್ಯ, ಇನ್ನೂ ತಿಳಿಸಿಲ್ಲ. ನನಗೆ ತುಂಬಾ ಭಯವಾಗುತ್ತಿದೆ. ನಮ್ಮ ಮನೆಯಲ್ಲಿ ನನ್ನ ತಂದೆ ತಾಯಿಯರು ಮದುವೆಗೆ ಒಪ್ಪುವುದಿಲ್ಲ ಅನಿಸುತ್ತದೆ. ರಾಜನ್, ಬಡತನದಲ್ಲಿ ಬದುಕುವುದಕ್ಕಿಂತ ನೋಡಿ, ನಾನು ಕೋಟಿ ಕೋಟಿ ಆಸ್ತಿಗೆ ಒಡತಿಯಾಗಿದ್ದೇನೆ. ನಿಮಗೆ ಶ್ರೀಮಂತಿಕೆಯಲ್ಲಿ ಬಾಳಬೇಕೆಂಬುವ ಆಸೆನೇ ಇಲ್ಲವೇ? ಆಸೆಗಳಿವೆ ನಿಜ. ನಾನು ಹಣವಂತನಾಗಬೇಕು, ನನ್ನದೇ ಆದ ಒಂದು ಸಾಮ್ರಾಜ್ಯದಲ್ಲಿ ರಾಜನಾಗಿ ಬಾಳಬೇಕೆನ್ನುವ ಆಸೆ ಇದೆ. ಆದರೆ ನಮ್ಮ ಮನೆಯಲ್ಲಿ ಶ್ರೀಮಂತರ ಸಹವಾಸ ಬೇಡ ಎನ್ನುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ನಾನು ನಿಮ್ಮನ್ನು ಮದುವೆ ಆಗಬೇಕೆಂದು ನನ್ನನ್ನು ಸಾಕಷ್ಟು ಶ್ರೀಮಂತರು ಮದುವೆ ಆಗುತ್ತೇನೆಂದು ಬಂದಿದ್ದರು. ನಾನು ಅವರನ್ನೆಲ್ಲ ತಿರಸ್ಕರಿಸಿ ನಿಮ್ಮನ್ನೇ ಮದುವೆ ಆಗಬೇಕೆಂದು ನಿರ್ಧಾರ ಕೂಡ ಮಾಡಿದ್ದೆ. ನಿಮಗೆ ನನಗಿಂತ ನಿಮ್ಮ ತಂದೆ ತಾಯಿನೇ ಹೆಚ್ಚಾಗಿದ್ದರೆ ನನ್ನ ದಾರಿ ನನಗೆ, ನಿಮ್ಮ ದಾರಿ ನಿನಗೆ. ಸೌಂದರ್ಯ, ಹೀಗೆಲ್ಲ ಮಾತನಾಡಬೇಡ. ನಾಳೆ ನಮ್ಮ ಮದುವೆ ವಿಚಾರ ಮನೆಯಲ್ಲಿ ಮಾತನಾಡುತ್ತೇನೆ. ಓಕೆ, ಮಾತಾಡು. ಒಂದು ವೇಳೆ ಅವರು ಒಪ್ಪಿದರೆ ಒಳ್ಳೆಯದು, ಒಪ್ಪದಿದ್ದರೆ ಏನು ಮಾಡಲಿ ಸೌಂದರ್ಯ? ಒಪ್ಪದಿದ್ದರೆ ಮನೆ ಬಿಟ್ಟು ಬಂದು ಬಿಡಿ, ಅದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ನೀವೇನು ಚಿಂತೆ ಮಾಡಬೇಡಿ. ಸೌಂದರ್ಯ, ಏನು ಹೇಳ್ತಿರುವೆ ನೀನು? ನನ್ನ ತಂದೆ ತಾಯಿ ಹೆಣ್ಣನ್ನು ಸಾಲ ಸೂಲ ಮಾಡಿ ವಿದ್ಯಾವಂತನಾಗಿ ಮಾಡಿದ್ದಾರೆ. ಅವರ ಆಸೆದಂತೆ ನಾನು ನೌಕರಿ ಪಡೆದು ಅವರ ಕನಸು ನನಸು ಮಾಡಬೇಕು. ಒಂದು ವೇಳೆ ಅವರಿಂದ ದೂರವಾದರೆ ತುಂಬಾ ಕಷ್ಟ ಅನುಭವಿಸಬೇಕಾಗುತ್ತದೆ. ನೋಡಿ, ನಿಮಗೆ ನಿಮ್ಮ ಕುಟುಂಬವರೇ ಮುಖ್ಯವಾದರೆ ನನ್ನನ್ನು ಮರೆತು ಬಿಡಿ. ಅವರು ಹೇಳಿದ ಹಾಗೆ ಕೇಳಿ. ಗುಡ್ ಬಾಯ್. ಹೀಗೆಲ್ಲ ಮಾತನಾಡಬೇಡ. ನೋಡಿ, ನಿಮಗೆ ಸಿರಿತನಲ್ಲಿ ಬಾಳಬೇಕೆಂಬ ಆಸೆನೇ ಇಲ್ಲೇ. ನೋಡಿ, ನಿಮಗೆ ಸಿರಿತನಲ್ಲಿ ಬಾಳಬೇಕೆಂಬ ಆಸೆ ಇದ್ದರೆ ನನ್ನ ಜೊತೆ ಬಂದು ಬಿಡಿ. ಇಲ್ಲದಿದ್ದರೆ ಸೌಂದರ್ಯ, ನೀ ಅಂದ ಹಾಗೆ ನಾನು ಮಾಡುತ್ತೇನೆ. ತಂದೆ ತಾಯಿ ಅಣ್ಣ ಒಪ್ಪಿದ್ದರು ಒಪ್ಪದಿದ್ದರು ಅವರನ್ನು ಬಿಟ್ಟು ನಿನ್ನ ಜೊತೆ ಮದುವೆಯಾಗುವುದು ಸತ್ಯ. ಓಕೆ, ಹಾಗೆ ಮಾಡಿ. ಸೌಂದರ್ಯ, ನಾನು ಮೊನ್ನೆ ಪೊಲೀಸ್ ಎಕ್ಸಾಮ್ ಬರ್ತಿದ್ದೆ, ಅದು ಪಾಸ್ ಆಗಿದೆ. ನಾಳೆ ಇಂಟರ್ವ್ಯೂ ಇದೆ, ಅದೊಂದು ಪಾಸ್ ಆದ್ರೆ ನಾನು ಒಬ್ಬ ಪೊಲೀಸ್ ಅಧಿಕಾರಿ ಆಗುತ್ತೇನೆ. ಸೌಂದರ್ಯ, ರಾಜೇಂದ್ರ, ಕೋಟಿ ಕೋಟಿ ಆಸ್ತಿಗೆ ಒಡತಿ ನಾನಾಗಿರುವಾಗ ನಿನಗೇಕೆ ಬೇಕು ಪೊಲೀಸ್ ನೌಕರಿ? ಇಲ್ಲ ಸೌಂದರ್ಯ, ಇದು ನನ್ನ ಕನಸು. ಓಕೆ, ನಿನ್ನಿಷ್ಟನೇ ನನ್ನಿಷ್ಟ. ಸೌಂದರ್ಯ, ನಿನ್ನ ಮಧುರ ಕಂಠದಿಂದ ಒಂದು ಪ್ರೇಮ ಗೀತೆ ಹಾಡಬಾರದೆ? ಆಯ್ತು ರಾಜ, ನಿನ್ನಿಷ್ಟದಂತೆ ಹಾಡಿ ಕುಣಿಯೋಣ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ, ಯುಗಗಳು ಕಳೆದು ಉರುಳಿದರು, ನೀನೆ ನನ್ನ ಜೀವದ ಜ್ಯೋತಿ.
ಪ್ರೀತಿಗಾಗಿ ಪ್ರಾಣ ಹೋಗಲಿ ನಿನ್ನ ಕೈ ಬಿಡಲಾರೆ ಆಯ್ತು ರಾಜ, ನಾನೇನು ಬರುತ್ತೇನೆ. ಬಾಯ್ ಬಾಯ್. ಪ್ರೀತಿಗಾಗಿ ಪ್ರಾಣ ಹೋಗಲಿ ನಿನ್ನ ಕೈ ಬಿಡಲಾರೆ ಗಗದಿ ಬರೆದ ಪ್ರೀತಿಯ ಮಧುರ ಮುಳುಗಿ ಹೋದರು ನಿನಗೆ ನನ್ನ ಮಧುರ ಯುಗದಿ ಬರೆದ ಪ್ರೀತಿಯ ಮಧುರ ಮುಳುಗಿ ಹೋದರು ನೀ ನನಗೆ ಮಧುರ ಜೀವವು ಒಂದೇ ಪ್ರೀತಿಸುವ ಭಯವೇಕೆ ಲಾಲ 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 ಸೌಕರತಿ ಹತ್ತೂರಲ್ಲಿ ನನ್ನ ಗಡ್ಡಾರಿಲ್ಲಿ ತಂದಾನ ತಂದಾನ ನನ್ನೂರ ತಂದಾನ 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 ನೂರ ತಂದಾನ ಬಾಬಾರೋ ಬಾರೋ ರಾಜಕುಮಾರ ಬಾಬಾರೋ ಬಾರೋ ರಾಜಕುಮಾರ
स्वर्ग में शिव की राजा, नरक में यम की राजा, लेकिन ये धरती की देवेगौड़ की राजा ಮಾಹಿತಿ ಜಿಂಗಾತೆ ಬಳಕುತ್ತಿರುವ ಶ್ರೀರಾಮನ ಹೆಂಡತಿ ಸೀತಾ ಅವಳ ಭೌಗೋಳಕದಿಂದ ದೇವರಿಂದ ಬಂದವಳೇ ಇರ್ಬೇಕು. ಏನು ಇವಳ ಮೈಮಠ? ಶಿಲ್ಪಕಾರನ ಒಂದು ಕಲ್ಲನ್ನು ಕೆತ್ತಿ ಸುಂದರವಾದ ಮೂರ್ತಿಯನ್ನು ಮಾಡ್ತಾಳೆ. ಅದರಂತೆ ಆ ಬರ್ಮ ವಿಷ್ಣು ಮಹೇಶ್ವರ ಒಟ್ಟಿಗೆ ಕೂಡಿ ಇವಳ ದೇಹವನ್ನು ಒಂದವಾಗಿ ರಚಿಸಿ ಈ ಭೂಮಂಡಲ ಮೇಲೆ ಬಿಟ್ಟಿದ್ದಾನೆ. ಈ ಶ್ರೀಮಂತ ದೇವಗಳ ನಿನ್ನ ಮೇಲೆ ಮನಸ್ಸು ಮಾಡಿ ನಿನ್ನನ್ನೇ ಮದುವೆ ಆಗುತ್ತೇನೆಂದು ಹೇಳಿದ್ರೆ ನನ್ನ ಮಾತಿಗೆ ತಿರಸ್ಕರಿಸಿ ತುತ್ತು ಕೂಳಿಗೆ ಭಿಕ್ಷೆ ಬೇಡುವ ಬಡ ಬಿಕಾರಿ ರಾಮನ ಹೆಂಡತಿ ಆಗಿ ಸಂಸಾರ ಮಾಡ್ತಿಲ್ಲ. ಸೀತಾ, ನಿನ್ನ ದೇಹಕ್ಕೆ ವಯಸ್ಸಾಗುತ್ತಾ ಬಂದ್ರೆ ನಿನ್ನ ಅಂದ ಚಂದ ಸೌಂದರ್ಯಕ್ಕೆ ವಯಸ್ಸೇ ಆಗಿಲ್ಲ. ನಿನ್ನ ದೇಹ ಸುಖವನ್ನು ಉಂಡಿಸವಿದಾಗಲೇ ನನ್ನ ಮನಸ್ಸಿಗೆ ಸಾಧ್ಯ. ಏನಿದೆ ಐಶ್ವರ್ಯ? ತುಂಬಿ ಮಕರಂದ ಕಾಯಿ ಕೂತಿರುವಾಗ ಮಕರಂದವೇ ತುಂಬಿ ಹತ್ತಿರ ಬಂದಂತೆ ಆಗಿದೆ. ನಾನು ಬಯಸಿದ ಪಾರಿವಾಳ ನನ್ನ ಅಂತ ಕಡೆಗೆ ಸಾಗಿ ಬರುತ್ತಿರುವಾಗ ಸುಮ್ಮನೆ ಬಿಡಬಾರ್ದು. ಇಲ್ಲೂ ಸಿದ್ಧ ಇಲ್ಲೂ. ಓಹೋ, ಶ್ರೀಮಂತ ದೇವಿಗೌಡ್ರು, ಏನು ಇಷ್ಟು ದೂರ? ಅದು ನಾನು ಬರುವ ದಾರಿಗೆ ಯಾಕೆ ಅಡ್ಡವಾಗಿ ನಿಂತಿದ್ದೀರಾ? ನಾನ್ ಮನೆಗೆ ಹೋಗ್ಬೇಕು, ದಾರಿ ಬಿಡಿ. ಹೋಗಿ ಅಂತೆ ಸೀತಾ, ನೀನು ಮನೆಗೆ ಹೋಗಿ ಅಂತೆ. ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಹೋಗಿ ಅಂತೆ. ಕೆಲಸ? ಏನು ಕೆಲಸ? ಅದು ನನ್ನ ಹತ್ತಿರ. ಯಾವುದು ನಿನ್ನ ಕೆಲಸ? ನಿನ್ನನ್ನು ನೋಡಿದರೆ ಅಯ್ಯೋ ಪಾಪ ಎಂದು ಅನ್ಸುತ್ತೆ. ಯಾಕಂದ್ರೆ ಈ ಶ್ರೀಮಂತರ ಮನೆ ರಾಣಿ ಆಗಿ ಮೆರೆಯೋದನ್ನು ಬಿಟ್ಟು ಆ ಬಡಬಿಕಾರಿ ಆ ಮನೆ ಹೆಂಡತಿಯಾಗಿ ಹರ್ಕೋ ಚಪ್ಪರಿನಲ್ಲಿ ಸಂಸಾರ ಮಾಡ್ತೇನ ನೋಡಿಸುತ್ತ ಅವತ್ತೇನು ಕೊರಳಲ್ಲಿ ಗಂಡ ಕಟ್ಟಿದ ತಾಳಿಯನ್ನು ಬಿಟ್ಟು ಮತ್ತೇನು ಕಾಳ್ತಾ ಇಲ್ಲ. ಆ ಕಾಲಿದ್ದು ಜಾಗಕ್ಕೆ ಮುತ್ತು ರತ್ನವೇ ಸರ ಮಾಲ್ಯವನ್ನು ಹಾಕಿ ಅಂದದ ದೇವನು. ಗೌರಿ, ಏನ್ ಹೇಳ್ತಾ ಇದ್ದೀರಾ ನೀವು? ಅಂದ್ರೆ ಸಾಕು ಮಾರಾಣೆ, ಪಟ್ಟು ಕೆಡಿಸಿ ನನ್ನ ಸಮಸ್ತಾತಿಗೆ ನಿನ್ನೆ ಒಡೆದನೆಗೆ ಮಾಡ್ತಾನೆ. ಅಂದರೆ ನನ್ನ ಸುಂದರ ದೇಹಕ್ಕೆ ನೀನು ನನ್ನ ರಾಣಿ ಆಗಿ ಹೇಳಬೇಕು. ನಂತರ ನನ್ನದೆಲ್ಲ ನಿನ್ನದು ಏನಂತ? ಏ ಗೌಡ, ಸರಿಯಾಗಿ ಮಾತನಾಡು, ಸರಿಯಾಗಿ ಮಾತನಾಡು. ತಾಳಿ ಕಟ್ಟಿದ ಗಂಡನೇ ದೇವ್ರು ಅಂತ ಬದುಕುತ್ತಿರುವ ನಾನು ನಿನ್ನ ರಾಣಿ ಆಗಬೇಕೇನು? ನಿನ್ನ ರಾಣಿ? ಬಡವರ ಮನೆ ಹೆಣ್ಣು ಮಕ್ಕಳಂದರೆ ಬೀದಿಯಲ್ಲಿ ಬಾರುವ ಹಣ್ಣು ಅಂತ ತಿದ್ದುಕೊಂಡ್ರವೇನೋ? ತಂತ್ರಿ ಮಂತ್ರಿ ನೀನು ಗಂಡ ಬೇಕಾದ್ರೆ ಅವನಿಗೆ ಹಗಲೊತ್ತಿನಲ್ಲಿ ಕರ್ತ್ಯಾಗೋ. ಆದ್ರೆ ರಾತ್ರಿ ವೇಳೆದಲ್ಲಿ ಈ ದೇವೇಗೌಡನಿಗೆ ಸುಳಿ ಆಗಿ ಸುಖ ಕೊಟ್ಟರೆ ಸಾಕು. ನಿನ್ನ ಗಂಡನಿಗೆ ಶೌಚನೆ ಬರೋದಿಲ್ಲ, ನನಗೂ ಯಾವ ತೊಂದರೆನೇ ಆಗೋದಿಲ್ಲ. ಲೋ, ಕಂಡ ಗಂಡಸರಿಗೆ ಹುಟ್ಟಿರುವ ಭಂಡರನ ಮಗನೇ, ನೀನು ಕೊಡುವ ನಿನ್ನ ಎಂಜಲದ ಆಸೆಗೆ ಸರಗೊಡ್ಡಿ ಸರಗೋಸುವ ಹೆಣ್ಣು ನಾನಲ್ಲವೋ? ನಾನಲ್ಲ. ಒನಕೆ ಓಬೋನಂತೆ ಊರೆಲ್ಲ ಮೆರೆದಾಡಿಸಿ ಆ ನಿನ್ನ ರುಂಡವನ್ನು ಕಡಿದು ಹಾಕಿ ಭೂಲೋಕ ಪಾತಾಳದಲ್ಲಿ ಸಿಗದಂತೆ ಹಾಕಿ ಬಿಡುತ್ತೇನೆ. ಎಚ್ಚರವಾಗಿರಲಿ. ನನ್ನ ರೋಂಡವನ್ನು ಕುಡಿತ್ಯಾ ಸುಳ್ಳೆ? ನೀನೊಂದು ಹೆಣ್ಣಾಗಿ ಎಷ್ಟು ಗೌರವದಿಂದ ಮಾತಾಡ್ತೀಯ ಅಂದ್ರೆ ನಾನು ಮೀಸೆ ಹೊತ್ತುಗಡ್ಸು ಗೌರವದಿಂದ ಮಾತನಾಡಬೇಕು. ನಿಮ್ಮತ್ತ ಸೂಳಿಗೆ ನನ್ನ ಮಾತು ಒಪ್ಪದಿದ್ರೆ ನಿನ್ನ ಹೆಣ ಬೀಳ್ಬೇಕು ಒಂದು, ಇಲ್ಲ ನನ್ನ ಹಣ ಹೋಗಬೇಕು ಒಂದು.
ನಿನ್ನ ಹಣಕ್ಕೆ ಬೆಂಕಿ ಹಾಕಿ ಸೊಟ್ಟು ಹಾಕಿ ಬಿಡುತ್ತೇನೆ. ಲಂಚ ಕೊಟ್ಟು ಮಂಚೇರಿ ಸುಖ ಬಿಡುವ ನಿನ್ನಂತ ಬೀದಿ ನಾಯಿಗಳನ್ನು ಈ ಊರಲ್ಲಿ ಮೆರವಣಿಗೆ ಮಾಡಬೇಕು. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನಿನ್ನ ಮೈ ಮೇಲೆ ಇದ್ದ ಹೋಗಬೇಕಂತಿರುವ ನಿನ್ನ ವಸ್ತ್ರಗಳನ್ನು ಬಿಚ್ಚಿಟ್ಟು ಶುಭ ಸಂಜೆಯ ಸಮಯದಲ್ಲಿ ಕತ್ತಲೆಯಲ್ಲಿ ಬೆತ್ತಲೆ ಆಗಿ ನಿಂತು ಹೋದರ್ಕೆ ಹುಟ್ಟಿದ ಹೇಸಿ ನಾಯಿ ಮುಂದೆ ಮುಂದೆ ಒಂದೇ ಒಂದು ಶಬ್ದಗಳನ್ನು ಬಳಸುವ ನಿನ್ನ ಬಾಯಿಂದ ಆಡಿದ್ರೆ ಚಂಡಿ ಚಾಮುಂಡಿ ಅವತಾರ ಎತ್ತಿ ನಿನ್ನ ರುಂಡವನ್ನೇ ಚಂಡಾಡುವ ಚಂಡಿ ನಾನಾಗಬೇಕಾಗುತ್ತದೆ. ಎಚ್ಚರವಾಗಿರಲಿ. ನನಗೆ ಹುಚ್ಚಾನೆ ನಿಮ್ಮಂತ ಬಣ್ಣ ಬಣ್ಣದ ಹೆಣ್ಣುಗಳನ್ನು ಅರಬದ್ಧ ಮಾಡಿ ಮಂಚದ ಮೇಲೆ ಹಾಯಾಗಿ ಮಲಗಿರುವ ಈ ದೇವೇಗಳಿಗೆ ನೀನು ಯಾವ ಲೆಕ್ಕಲೆ ಹುಚ್ಚಣೆ? ಏ ಗೌಡ, ಪ್ರಾಣ ಹೋದರು ಮೌನ ಉಳಿಯಬೇಕಪ್ಪ. ಆ ನುಡಿಯಂತೆ ನುಡಿಯುವ ಹೆಣ್ಣು ನಾನು ಕಣೋ, ನಾನು. ಅದನ್ನೆಲ್ಲ ಮರೆತು ಹೆಚ್ಚಿಗೆ ಮಾತಾಡಿ ನೀನು ನನ್ನನ್ನು ಮೊಟ್ಟಲು ಬಂದಾದ್ರೆ ಕಾಲಲ್ಲಿ ಮೆಟ್ಟಿರುವ ಮೆಟ್ಟನ್ನು ಕೈಯಲ್ಲಿ ತೆಗೆದುಕೊಂಡು ಆ ನಿನ್ನ ಕೆನ್ನಿಗೆ ಸಿಹಿ ಊಟವನ್ನು ನಾನು ನೀಡಬೇಕಾಗುತ್ತದೆ. ಈ ಮುಂದೆ ಕುಳಿತ ಗೆಳತಿಯರೆಲ್ಲ ಕರೆದು ಆ ನಿನ್ನ ಮುಖಕ್ಕೆ ಮಂಗಳಾರತಿ ಎತ್ತಬೇಕಾಗುತ್ತದೆ. ಚಪ್ಪಲದಿಂದ ಆರ್ತಿ ಬರ್ತಾರ ಮಹಾಭಾರತದ ತುಂಬಿದ ಸಭೆ ಒಳಗೆ ತತ್ತಿ ಸೀರೆಯದು ಚೀಲ ಹಾಳು ಮಾಡ್ತಿರುವಾಗ ಎಲ್ಲಿ ಹೋಗಿದ್ರ ನಿನ್ನ ಗರ್ತಾರೋ? ರಾಮಾಯಣದಲ್ಲಿ ರಾವಣ ಅಪಹರಿಸಿಕೊಂಡು ಹೋಗುತ್ತಿರುವಾಗ ಎಲ್ಲಿ ಹೋಗಿದ್ರು ನಿನ್ನ ಗರುತ್ತರು? ಹೆಣ್ಣಿನ ಬೆಲೆ ನಿನಗೇನು ಗೊತ್ತು? ಆ ಹೆಣ್ಣಿನ ಬೆಲೆ ನಿನಗೇನು ಗೊತ್ತು? ಹೆಣ್ಣೆ ಈ ಜಗದ ಕಂಡು. ಹೆಣ್ಣು ಇಲ್ಲ ಅಂದ್ರೆ ಈ ಜಗತ್ತೇ ಇರ್ತಾ ಇರ್ಲಿಲ್ಲ. ಅಷ್ಟೇ ಏಕೆ ನೀನು ಈ ಭೂಮಿಗೆ ಬರಲು ಓ ಹೆಣ್ಣೆ ಕಾರಣ. ಈ ನನ್ನ ದೇಹ ಮೀಸಲಾಗಿರುವುದು ಶ್ರೀರಾಮಚಂದ್ರನಾಗಿರುವ ಆ ನನ್ನ ರಾಮನಿಗೆ ಮಾತ್ರ ಮೀಸಲು. ನಿನ್ನಂತ ಬೀದಿ ನಾಯಿಗಲ್ಲವೋ ನೆನಪಿಟ್ಟಿಕೋ. ಗಂಡೋಳ ಗರತಿಯ ಬೆಲೆ ಏನು ಅಂತ. ಗಂಡುಳ ಗರ್ತರು ಗಂಡನಿಗೆ ಗರ್ತಿ ಆಗಿ ತರ್ಕಾರಿ ಸಂತೆಗೆ ಬಂದು ಚಿಂತೆಲದ ಸಂತೆಯಲ್ಲಿ ರಾಜನಿಗೆ ಆಡುತ್ತಾರೆ ನಿಮ್ಮಂತ ರಂಡರಷ್ಟಿಲ್ಲ. ಈ ನಿನ್ನ ಸಮಾಜದಲ್ಲಿ ಹೆಂಡತಿ ಮಿಂಡನನ್ನು ಗಂಡನ ಮದುವೆ ಮಾಡಿಸಿ ಮಿಂಡಿನೊಂದಿಗೆ ಸಂಸಾರ ಮಾಡ್ತಾರೆ ಸುಳಿಯರಷ್ಟಿಲ್ಲ. ಈ ನಿನ್ನ ಸಮಾಜದಲ್ಲಿ ಈಗಿನ ಹಣ್ಣುಗಳು ಮದುವೆ ಮುಂಚೆ ಮಿಂಡನಿಂದ ಸುಖ ಪಡೆದು ಹೊಟ್ಟೆಯಲ್ಲಿ 3 ತಿಂಗಳ ಪಿಂಡವನ್ನು ಇಟ್ಟುಕೊಂಡು ಅರಿವೆಲ್ಲದ ಗಂಡನನ್ನು ಮದುವೆ ಆಗಿ ಆದರದ ಹೆಣ್ಣುಗಷ್ಟಿಲ್ಲ. ಈ ನಿನ್ನ ಸಮಾಜದಲ್ಲಿ ಹುಚ್ಚು ನಾಯಿ ನೋಡು, ಮೀಂಡನಿಗೆ ಸೆರಗು ಹಾಸುವ ನೀಚ ಹೆಣ್ಣು ನಾನೊಂದು ತಿದ್ದುಕೊಳ್ಳಬೇಡ. ನಿನ್ನ ಅಕ್ಕ ತಂಗಿ ತಾಯಿಯರೆಲ್ಲ ಮೀಂಡರಿಗೆ ಸುಖ ಕೊಟ್ಟು ರಂಡಿಯಾಗಿ ಬಾತಿರ್ಬೇಕೇನೋ? ನನ್ನ ತಾಯಿ ತಂಗಿಯನ್ನು ಶ್ರೀವಂತಿಕೆಯಲ್ಲಿ ಜೀವನ ಕೈತದ ನಿಮ್ಮಂತ ಪಾಂಡವರಂಡೆಲ್ಲ ಬಡತನ ದುಡ್ಡಿಗಾಗಿ ಸೆರಗು ಹಾಸೋ ಸೂಳ್ಯರನ್ನ ನೋಡಿದ ದೂರ ಸರಿದು ನಿಂತು ಮಾತಾಡೋ ಕಾಮುಕ. ಓ ನಿನ್ನ ಕಾಮದ ಆಸೆಯನ್ನು ನನ್ನ ಮುಂದೆ ತೋರಿಸಬೇಡ. ಈ ವಿಷಯ ಏನಾದ್ರೂ ಹುಲಿಯಂತೆ ಗರ್ಜಿಸುತ್ತಿರುವ ಓ ನನ್ನ ಗಂಡ ಮಕ್ಕಳಿಗೆ ಗೊತ್ತಾದ್ರೆ ಮುಗೀತು ನಿನ್ನ ಆಯುಷು. ಈ ಹುಲಿ ಕಣ್ಣಿಟ್ಟರೆ ನಿನ್ನ ಗಂಡ ನಿನ್ನ ಮಕ್ಕಳು ಈದೇನಾಗ ಮಾಡ್ತಾನೆ. ಅವರು ಷಂಡರಲ್ಲ ಕಣೋ, ಷಂಡರಲ್ಲ. ಈ ಕರಾಳ ಕಲಿಯುಗದಲ್ಲಿ ಹುಲಿಯಂತೆ ಗರ್ಜಿಸುತ್ತಿರುವ ಷಂಡರ ಹುಲಿಗಳು ಅವರು. ಅಷ್ಟೇ ಏಕೆ ನಿನ್ನಂತ ಭಂಡರ ರುಂಡಗಳನ್ನೇ ಚಂಡಾಡುವ ಗಂಡ ಬೇರುಂಡಗಳವರು. ನಿನ್ನ
ಮಾತು ಜಾಸ್ತಿ ಆಗುತ್ತದೆ. ನಿನಗಂತೂ ಗತಿ ಕಾಣಿಸ್ಲೇಬೇಕು. ಸಕ್ಕಿನ ಸುಳೆ ನನ್ನ ಕೆನ್ನಿಗೆ ಹೊಡೆದು ಓಡಿ ಹೋಗುತ್ತಾ ನಿನ್ನನ್ನು ಸುಮ್ಮನೆ ಬಿಡುದಿಲ್ಲ. ನಿನಗೊಂದು ಗತಿ ಕಾಣಿಸುತ್ತೇನೆ. ಹುಡುಗಿ ಹಿಂಗ ಮರಗದ ಸುಮ್ಮ ಹಿಂಗ್ಯಾಗ ಪ್ರೀತಿ ಮುಚ್ಚಿ ನನ್ನ ಮ್ಯಾಲ ಇದ್ದಂತ ಪ್ರೀತಿ ಹೇಳಿ